ಮಾತಾಡ್ಲಿಕ್ಕೆ ಎಲ್ಲರೂ ಬಿಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಗೊತ್ತಾಯ್ತಾ ನಾನು ಯಾರು ಅಂತ? ಗೊತ್ತಾಯ್ತಾ? ಒಂದು ನಿಮಿಷ, ಒಂದೇ ಒಂದು ನಿಮಿಷ ನನಗೆ ಹೊಗಳ್ಕೊಳ್ಳಿಕ್ಕಾದ್ರೂ ಬಿಡಿ. ನನಗೆ ಎಲ್ಲರೂ ಕನಸಿನ ಕನ್ಯೆ, ಮೋಹಕ ತಾರೆ, ಚಂದನದ ಗೊಂಬೆ ಅಂತಾರೆ ಅಲ್ವಾ? ನೋಡಿ, ಈ ಹುಡುಗಿಯರಿಗೆಲ್ಲ ನನ್ನ ನೋಡಿದ್ರೆ ಹೊಟ್ಟೆ ಕಿಚ್ಚು. ಆ ಹೊಟ್ಟೆ ಕಿಚ್ಚನ್ನ ತಣ್ಣಗ್ ಮಾಡೋದು ಹೇಗೆ ಅಂತ ನನಗೆ ಗೊತ್ತು. ಅದೇ ಅದೇ ಅಲ್ಲೋಡಿ ಅಲ್ಲೋಡಿ, ಆ ಹುಡುಗರೆಲ್ಲ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ದಾರೆ. ಕಣ್ಣು ಮುಚ್ಚಿರ ಮುಚ್ಚಿರ, ರಾತ್ರಿ ನಿದ್ದೆ ಮಾಡೋದಿಲ್ವ ನೀವು? ಕಣ್ಣು ಮುಚ್ಚಿರ. ನಾನು ಯಾರು ಅಂತ ಇನ್ನೂ ಗೊತ್ತಾಗಿಲ್ಲ ಅಲ್ಲ? ನಾನು ಮೋಹಿನಿ. ಯಾರು? ಮೋಹಿನಿ. ನಾನು ಸುಮ್ಮನೆ ಬಂದಿಲ್ಲ, ಒಂದು ಮಹತ್ ಕಾರ್ಯದ ಮೇಲೆ ಬಂದಿದ್ದೇನೆ. ಅದು ಏನು ಅಂತ ಕಾದು ನೋಡಿ ನಿಮಗೆ ಗೊತ್ತಾಗ್ತದೆ ಅಲ್ವಾ? ನೋಡೋಣ. ನಾನು ಒಂದು ಸೈಡಲ್ಲಿ ನಿಂತ್ಕೊಂಡು ಹೋಗ್ತಾ ಇರ್ತೀನಿ. ನೀನು ನಿಜವಾಗಲೂ ಹುಡುಗಿಯೇ? ಇಲ್ಲ ಸಂದೇಹವೇ? ನೋಡಿ, ಎಲ್ಲರೂ ಅದನ್ನೇ ಉತ್ತರ ಕೊಡುತ್ತಿದ್ದಾರೆ. ಸಂದೇಹ ಮಾಡಬಾರದು. ನೀನು ನಿಜವಾಗಲೂ ಹುಡುಗಿಯೇ? ಇಲ್ಲ, ಆ ಶಿಲ್ಪಿಯು ಕೆತ್ತಿದ ಶಿಲಾಮಾಲಿಕೆಯು. ನಾನು ಯಾರು ಅಂತ ತಿಳಿಯುವುದಕ್ಕಿಂತ ಮುಂಚೆ ಮೊದಲು ನೀನು ಯಾರು ಅನ್ನುವುದನ್ನ ಹೇಳು. ನಾನು ಭಸ್ಮಾಸುರ. ಶಿವನ ಭಸ್ಮದಿಂದ ಹುಟ್ಟಿದವನು ನಾನು. ನಾನು ಯಾರ ತಲೆ ಮೇಲೆ ಕೈಯನ್ನು ಇಡುತ್ತೇನೋ ಅವನು ಭಸ್ಮವಾಗಿ ಹೋಗುತ್ತೇನೆ. ಇವಾಗ ಶಿವನ ತಲೆಯ ಮೇಲೆ ಕೈಯನ್ನು ಹಿಡಿಯಲು ಹೋದರೆ ಅವರು ತಪ್ಪಿಸಿಕೊಂಡಿರುತ್ತಾರೆ. ಇದೇ ದಾರಿಯಲ್ಲಿ ಹುಡುಕೊಂಡು ಬಂದರೆ ನಾನು ನಿನ್ನನ್ನು ನೋಡಿದ್ದೆ. ಓಹೋ, ಹುಟ್ಟಿಸಿದ ಅಪ್ಪನಿಗೆ ಚಟ್ಟ ಕಟ್ಟಲು ಬಂದವನು ನೀನು. ಅದೆಲ್ಲ ಹೇಳಕ್ಕೂ ಕೇಳಕ್ಕೂ ಸಮಯವಲ್ಲ. ನಿನ್ನ ಚೆಲುವಿಗೆ ಮರುಳಾಗಿದ್ದೇನೆ. ನೇರವಾಗಿಯೇ ಕೇಳುತ್ತೇನೆ, ನನ್ನ ಮಗುವಿನ ತಾಯಿ ಆಗುವೆಯಾ? ಶಾಂತಂ ಪಾಪಂ, ಶಾಂತಂ ಪಾಪಂ. ನಮ್ಮಲ್ಲಿ ಎಲ್ಲರೂ ಏಕಪತ್ನಿ ವೃತಸ್ಥರು. ನೀನು ಆಗಲೇ ಮದುವೆಯಾಗಿ ಮಕ್ಕಳಾಗಿ ಎರಡೇ ಮದುವೆಯಾಗಲು ಬಂದಿರುವೆಯಾ?
ಹುಡುಗಿಯರಿಗೆ ಏನೂ ಅರ್ಥವಾಗುವುದಿಲ್ಲವಲ್ಲ. ನನ್ನ ಮಾತು ಏನೆಂದರೆ, ನೀನು ನನ್ನನ್ನು ಮದುವೆಯಾಗುವೆಯಾ ಎಂದು ಕೇಳುತ್ತಿದ್ದೇನೆ. ನೀನಲ್ಲ ಏನಲ್ಲ ಕಣ್ಣಿನ ಮಾಲೀಕ ನೀನಲ್ಲ. ಅಯ್ಯೋ, ಅದನ್ನು ದೇವಲೋಕದ ಉಪೇಂದ್ರ ಆಗಲ್ಲ ಬರೆದಿರುವುದು. ಓ ನಲ್ಲ, ನೀನು ನಲ್ಲ, ನನ್ನ ಕರಿಬರಿ ಮಾಲೀಕ ನೀನು ನಲ್ಲ ಎಂದು. ಸರಿ ಸರಿ ಸರಿ. ನೀನು ನನ್ನನ್ನು ಮದುವೆ ಆದರೆ ಆ ದೇವಲೋಕವನ್ನೇ ನಿನಗೆ ದಾರಿ ಎಳೆದು ಕೊಡುತ್ತೇನೆ. ಓಹೋ, ದೇವಲೋಕ ದೇವೇಂದ್ರನದ್ದು. ಬೇರೆಯವರ ಆಸ್ತಿಯನ್ನು ತಮ್ಮದೆಂದು ಘೋಷಿಸಿಕೊಳ್ಳುತ್ತಿರುವ ಹಗರಣದ ಸೂತ್ರಧಾರಿ ನೀನೇ ಎಂದು ಕಾಣಿಸುತ್ತದೆ. ಇರಲಿ, ನೀನು ನನ್ನನ್ನು ಮದುವೆಯಾಗಬೇಕೆಂದರೆ ನೀನು ನನ್ನೊಡನೆ ನೃತ್ಯ ಮಾಡಿ ಗೆಲ್ಲಬೇಕು. ಒಪ್ಪಿಗೆಯೇ? ಅಪ್ಪ, ಹುಡುಗರು ಎಷ್ಟೊಂದು ಪರೀಕ್ಷೆಯನ್ನು ಎದುರಿಸಬೇಕು. ಎಲ್ಲ ಕಡೆ ಪರೀಕ್ಷೆ ಪರೀಕ್ಷೆ ಪರೀಕ್ಷೆ. ಆಗಲಿ, ಇದು ನೋಡೇ ಬಿಡೋಣ. ಸರಿ, ನೀನು ಬಹಳ ಜಾಣನೆಂದು ಗ್ರಹಿಸುತ್ತಿರುವೆ. ಇರಲಿ, ನೀನು ನನ್ನೊಡನೆ ನೃತ್ಯ ಮಾಡಿ ಯಾರು ಜಯಗಳಿಸುತ್ತಾರೆ. ಭಸ್ಮಾಸುರನ ಭಸ್ಮವಾಯಿತು. ಈ ಲೋಕಕ್ಕೆ ಬಂದ ಕಂಟಕ ನಿವಾರಣೆಯಾಯಿತು. ಇನ್ನು ಲೋಕಕ್ಕೆ ಮಂಗಳವಾಗಲಿ.